ಸೊ ನನ್ನ ಹಿಂದಿನ ವಿಡಿಯೋ ನೀವು ನೋಡಿರ್ಬೋದು, ಬನ್ನೇರ್ಘಟ್ಟ ಝೂ ಮತ್ತು ಸಫಾರಿ ಹೇಗಿತ್ತು ಅಂತ ನಾನು ಆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ಸೊ ನೀವು ನೋಡಿಲ್ಲ ಅಂತಂದರೆ ನನ್ನ ಚಾನೆಲ್ ವಿಸಿಟ್ ಮಾಡಿ ನೀವು ವಿಡಿಯೋಸ್ನ ನೋಡ್ಬೋದು. ಇವತ್ತು ನಾನು ಬನ್ನೇರ್ಘಟ್ಟದ ಬಟರ್ಫ್ಲೈ ಪಾರ್ಕ್ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಆವಾಗ ನಾವು ಒಂದು 12 ವರ್ಷದ ಹಿಂದೆ ಬಂದಾಗ ಈ ಪಾರ್ಕ್ ಏನು ಇದ್ದಂಗೆ ನನಗೆ ನೆನಪಿಲ್ಲ, ಇದು ರೀಸೆಂಟಾಗಿ ಆಗಿರೋದು ಅಂತ ಕಾಣುತ್ತೆ. ಸೊ ನಾವೀಗ ಬಟರ್ಫ್ಲೈ ಪಾರ್ಕಿಗೆ ಎಂಟ್ರ್ ಆಗ್ತಾ ಇದ್ದೀವಿ. ಸೊ ಎಂಟ್ರೆನ್ಸಲ್ಲಿ ಈ ರೀತಿ ಒಂದು ಚಿಟ್ಟೆ ಉದ್ಯಾನವನ ಅಂತ ಹಾಕಿದ್ದಾರೆ. ಸೊ ಅಲ್ಲಿ ಎಲ್ಲರೂ ಫೋಟೋಸ್ ತೆಕ್ಕೊತಾ ಇದ್ರು. ಸೊ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಲ್ವಾ ಅಂಥೇಳಿ ನಾವು ಒಂದಷ್ಟು ಫೋಟೋಸ್ನ ತಕ್ಕೊಂಡ್ವಿ. ಇದು ಎಂಟ್ರೆನ್ಸು. ಸೊ ಒಳಗಡೆ ಹೇಗಿದೆ ಅಂತ ಬನ್ನಿ ಇವಾಗ ನೋಡ್ಕೊಂಬರೋಣ. ಸೊ ಯಾವುದೇ ಕಾರಣಕ್ಕೂ ಸಮ್ಮರಲ್ಲಿ ಮಾತ್ರ ಹೋಗಬೇಡಿ, ಬಿಸಿಲಿಗೆ ನಿಮಗೆ ಪ್ಲೇಸ್ ಎಷ್ಟೇ ಚೆನ್ನಾಗಿದ್ದರೂ ನೋಡೋಕ್ಕಂತೂ ಸಾಧ್ಯ ಆಗಲ್ಲ. ಆದಷ್ಟು ತಂಪಾಗಿದ್ದಾಗ ಹೋಗೋಕ್ಕೆ ಟ್ರೈ ಮಾಡಿ. ಸೊ ಹೋಗ್ತಾ ನಿಮಗೆ ಫಸ್ಟ್ ಈ ರೀತಿ ಒಂದು ಕಾಣಿಸುತ್ತೆ, ಅದ್ರ ಒಳಗಡೆ ನಿಮಗೆ ಬಟರ್ಫ್ಲೈ ಪಾರ್ಕ್ ಇರುವಂಥದ್ದು. ಎಂಟ್ರೆನ್ಸ್ ಡೋರ್ನ ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ, ಅದನ್ನು ಕೂಡ ಬಟರ್ಫ್ಲೈ ಥರನೇ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ಈಗ ಬನ್ನಿ ಒಳಗಡೆ ಹೋಗೋಣ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಮೇಲ್ಗಡೆ ನೋಡ್ಬೋದು ನೀವು, ಸಣ್ಣ ಸಣ್ಣ ಮಡಿಕೆಗಳಲ್ಲಿ ಗೂಡು ಥರ ಮಾಡಿ ಎಲ್ಲ ಹಾಕಿದ್ದಾರೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಬೇರೆಯೇ ಇತ್ತು, ನನ್ನ ಇಮ್ಯಾಜಿನೇಷನ್ ಬೇರೆ ಥರನೇ ಇತ್ತು. ಸೊ ಈಗೆಲ್ಲ ಬರ್ಡ್ಸು ಎಲ್ಲ ಒಂದೊಂದು ಸಪ್ರೇಟ್ ಕೇಸಲ್ಲಿ ಹಾಕಿದ್ದಾರೆ ಅಲ್ವಾ, ಹಾಗೇ ಬಟರ್ಫ್ಲೈಯು ಒಂದೊಂದು ವೆರೈಟಿ ಒಂದೊಂದರಲ್ಲಿ ಹಾಕಿರ್ತಾರೇನೋ ಆ ಥರ ಇರುತ್ತೇನೋ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಅಲ್ಲಿ ಕಂಪ್ಲೀಟ್ ಡಿಫ್ರೆಂಟಾಗಿ ಇತ್ತು. ಸೊ ಯಾವುದನ್ನು ಹಾಗೆ ಬಂದಿ ಮಾಡಿ ಇಟ್ಟಿರಲಿಲ್ಲ, ಎಲ್ಲನೂ ಫ್ರೀಯಾಗಿ ಚಿಟ್ಟೆಗಳು ಹಾರಾಡ್ತಾ ಇದ್ವು, ಅದನ್ನು ನಾವು ನೋಡೋವಂಥದ್ದು. ಆ್ಯಂಡ್ ಇಲ್ಲಿ ಸಣ್ಣ ಪೂಲ್ ಇದೆ ನೋಡಿ, ಅದರಲ್ಲಿ ಕಲರ್ಫುಲ್ ಆಗಿರುವಂಥ ಫಿಶಸ್ ಕಾಣಿಸ್ತಾ ಇದೆ. ಎಷ್ಟು ಅಟ್ರ್ಯಾಕ್ಟಿವ್ ಆಗಿದೆ ಅಲ್ವಾ. ಇನ್ನು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ ಬಟರ್ಫ್ಲೈ ಪಾರ್ಕ್. ಸೊ ಈ ರೀತಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂತ ಅನಿಸುತ್ತೆ. ನಾನು ಫಸ್ಟ್ ಟೈಮ್ ಹೋಗಿದ್ದರಿಂದ ನನಗಂತೂ ಡಿಫ್ರೆಂಟಾಗಿ ಚೆನ್ನಾಗಿ ಅನ್ನಿಸ್ತು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ಅಲ್ಲಲ್ಲಿ ಈ ಥರ ಬೋರ್ಡ್ಸ್ನ ನೀವು ನೋಡ್ಬೋದು, ಅಲ್ಲಿ ಯಾವ ವೆರೈಟಿ ಬಟರ್ಫ್ಲೈ ಇದೆ ಅಂತ ಹೇಳಿಬಿಟ್ಟು ಹಾಕಿರ್ತಾರೆ. ಕೆಲವೊಂದು ವೆರೈಟಿ ಬಟರ್ಫ್ಲೈಸು ಮರದ ಮೇಲೆಲ್ಲ ಕೂತ್ಕೊತಾ ಇದ್ವು. ಸೊ ಅದನ್ನು ಅವರು ಮರ ಅಲ್ಲಾಡಿಸ್ಬಿಟ್ಟು ನಮಗೆ ತೋರಿಸ್ತಾ ಇದ್ರು, ಯಾಕೆಂತಂದರೆ ನಾವು ಅದನ್ನು ನೋಡೋಕ್ಕೆ ಹೋಗಿರ್ತೀವಲ್ವ. ಸೊ ಹಾಗಾಗಿ ಇಲ್ಲಿದ್ದರೆ ಏನಿದೆ ಅಂತ ಅನಿಸುತ್ತೆ, ಹಾಗಾಗಿ ಅವರು ಇಲ್ಲಿದೆ ಇಲ್ಲಿದೆ ಅಂತ ಹೇಳಿ ತೋರಿಸ್ತಾ ಇದ್ರು. ಸೊ ಒಳಗಡೆ ಈ ರೀತಿ ಪಾರ್ಕ್ ಥರ ಮಾಡಿ ಪೂಲು ಫಾಲ್ಸ್ ಎಲ್ಲ ಮಾಡಿದ್ದಾರೆ. ತುಂಬ ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ಬೋದು. ಸೊ ಮೇಲ್ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು, ಮೇಲೆಲ್ಲ ಬಟರ್ಫ್ಲೈಸ್ ಹಾರ್ತಾ ಇದೆ, ಸಣ್ಣದಾಗಿ ಕಾಣಿಸ್ತಾ ಇದೆ. ಸೊ ಇದನ್ನೆಲ್ಲ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕೆಂದರೆ ಸಣ್ಣಕ್ಕಿರತ್ತೆ ಅಲ್ವಾ. ಸೊ ಹಾಗಾಗಿ ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಕಾಣಿಸುತ್ತೆ ನೋಡಿ ಅಲ್ವಾ. ಸೊ ಈ ರೀತಿ ನೋಡೋವಂಥದ್ದು ಕೆಲವೊಂದು ನಮಗೆ ಕೆಳಗೆ ನೋಡಲಿಕ್ಕೆ ಸಿಗ್ತಾ ಇತ್ತು. ಸೊ ಅದನ್ನೆಲ್ಲ ಕೆಲವೊಂದು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಂದರೆ ನಾವು ಹತ್ತಿರ ಹೋದಂಗೂ ಹಾರು ಹೋಗುತ್ತೆ ಅಲ್ವಾ. ಸೊ ಹಾಗಾಗಿ ವಿಡಿಯೋದಲ್ಲಿ ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ. ಸೊ ಈಗ ನೀವು ನೋಡ್ತಾ ಇರೋವಂಥದ್ದು ಕಾಮನ್ ಮರ್ಮನ್ ಅನ್ನೋವಂಥ ವೆರೈಟಿ. ಸೊ ನಾವು ಇದಕ್ಕಿಂತ ಅಟ್ರ್ಯಾಕ್ಟಿವ್ ಆಗಿರುವಂತಹ ಬಟರ್ಫ್ಲೈಸ್ನ ನೋಡಿದ್ವಿ ಅಲ್ಲಿ, ಬಟ್ ಅದೆಲ್ಲ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತು ಎಲ್ಲನೂ.
ಸೊ ಅಲ್ಲಲ್ಲಿ ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ, ಅದ್ರ ಬಗ್ಗೆ ಸಣ್ಣ ಡೀಟೇಲ್ನ ಕೊಡುವಂಥದ್ದು. ಅದು ಆಹಾರ ಸಸ್ಯ ಯಾವುದು, ಅದರ ಹೋಸ್ಟ್ ಪ್ಲ್ಯಾಂಟ್ ಯಾವುದು, ಹೇಗೆ ಅದರ ನೇಚರ್ ಹೇಗೆ ಅನ್ನೋದನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇನ್ನು ಇವಾಗ ನೋಡಿ, ಅಲ್ಲಿ ಗಾರ್ಡ್ ಇರ್ತಾರೆ, ಅವರು ನಮಗೆ ಈ ಎಲೆ ಹಿಂಭಾಗದಲ್ಲಿ ಬಟರ್ಫ್ಲೈಗಳು ಹೇಗೆ ಎಗ್ಸ್ನ ಇಡ್ತಾರೆ, ಮೊಟ್ಟೆಗಳನ್ನು ಇಡ್ತವೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ ತಿರುಗಿಸ್ಬಿಟ್ಟು. ಸೊ ತುಂಬಾ ಚಿಕ್ಕದಾಗಿರುತ್ತೆ ಅದು, ಸೊ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಅವರು ತೋರಿಸ್ತಾ ಇದ್ದರು. ಸೊ ನಿಮಗೆ ಗೊತ್ತಿರ್ಬೋದಲ್ವಾ, ಅದರ ಬಟರ್ಫ್ಲೈ ಲೈಫ್ ಸೈಕಲಲ್ಲಿ ಎಗ್ಸು, ಆಮೇಲೆ ಕ್ಯಾಟರ್ಪಿಲ್ಲರ್, ಪ್ಯೂಪ, ಆನಂತರ ಬಟರ್ಫ್ಲೈ, ಈ ರೀತಿ ಸ್ಟೇಜಸ್ ಇರುತ್ತೆ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ. ಸೊ ಅದರಲ್ಲಿ ಈಗ ನಾವು ಫಸ್ಟ್ ಸ್ಟೇಜ್ ನೋಡ್ತಾ ಇದ್ದೀವಿ, ಎಗ್ಸ್. ಸೊ ಇದು ಕ್ಯಾಟರ್ಪಿಲ್ಲರ್ ಆಗಿ ಡೆವಲಪ್ ಆಗುತ್ತೆ, ನಂತರ ಅದು ಪ್ಯೂಪ ಫಾರ್ಮೇಷನ್ ಮಾಡುತ್ತೆ, ಅದರಿಂದ ಬಟರ್ಫ್ಲೈ ಡೆವಲಪ್ ಆಗುವಂಥದ್ದು. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಇಲ್ಲಿ ಒಂದು ಮ್ಯೂಸಿಯಂ ಕೂಡ ಇದೆ, ಅಲ್ಲಿ ಪ್ರತಿಯೊಂದೂ ಇಟ್ಟಿದ್ದಾರೆ ಆ್ಯಂಡ್ ವೀಡಿಯೋಸ್ನ ಕೂಡ ಪ್ಲೇ ಮಾಡ್ತಾ ಇರ್ತಾರೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನು ಬಟರ್ಫ್ಲೈ ಪಾರ್ಕ್ ಒಳಗೆ ನಾನು ಆಗಲೇ ಹೇಳ್ದಂಗೆ ಅಲ್ಲಲ್ಲಿ ಸಣ್ಣ ಸಣ್ಣ ಫಾಲ್ಗಳಾಗಿರ್ಬೋದು, ಪೂಲ್ಗಳು ಈ ರೀತಿ ಮಾಡಿದ್ದಾರೆ. ಸೊ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತಂದು ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಒಂದು ನೀವು ಬಟರ್ಫ್ಲೈ ನೋಡ್ಬೋದು. ಬಟರ್ಫ್ಲೈಗಳ ಜೊತೆಗೆ ಒಂದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ ವೆರೈಟೀಸ್ನ ಕೂಡ ನಾವಲ್ಲಿ ನೋಡ್ಬೋದು. ಸೊ ನನಗಂತೂ ಅದೆಲ್ಲೂ ಯಾವತ್ತೂ ನೋಡಿರಲಿಲ್ಲ ನಾನು, ಅಂಥ ಕೆಲವು ಪ್ಲ್ಯಾಂಟ್ಸ್ಗಳು ಕೂಡ ಕಂಡ್ವು. ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಒಂದು ಪ್ಲ್ಯಾಂಟ್ ಹತ್ರ ನಮಗೆ ಪ್ಯೂಪ ಸ್ಟೇಜ್ ಆಫ್ ಬಟರ್ಫ್ಲೈ ನೋಡೋಕ್ಕೆ ಸಿಕ್ತು. ಸೊ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ನೆಕ್ಸ್ಟು ಬಟರ್ಫ್ಲೈ ಆಗಿ ಡೆವಲಪ್ ಆಗುತ್ತೆ. ಸೊ ನಾವು ನೋಡಿದ್ದು ಪ್ಯೂಪ ಸ್ಟೇಜ್. ಬಟರ್ಫ್ಲೈ ಪಾರ್ಕ್ ಒಳಗಡೆ ಈ ರೀತಿ ಒಂದು ಮ್ಯೂಸಿಯಂ ಇದೆ. ಸೊ ಅಲ್ಲಿ ಬಟರ್ಫ್ಲೈಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದೂ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಸೊ ಅದರ ಸ್ಟೇಜಸ್ ಏನು, ಅದು ಹೇಗೆ ಡೆವಲಪ್ ಆಗುತ್ತೆ, ಎಷ್ಟು ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇದೆ, ಪ್ರತಿಯೊಂದು ವಿಷಯನ ನೀವು ಅಲ್ಲಿ ತಿಳ್ಕೊಬೋದು. ಸೊ ಬನ್ನಿ ಈಗ ಒಳಗಡೆ ಹೋಗೋಣ. ಸೊ ನೋಡಿದ್ರಲ್ವಾ ಬಟರ್ಫ್ಲೈ ಪಾರ್ಕ್ನ ಮ್ಯೂಸಿಯಂ ಹೇಗಿತ್ತು ಅಂತ. ಸೊ ಈಸಿಯಾಗಿ ನಾವು ನೋಡಿಬಿಡ್ಬೋದು, ಬಟ್ ಇದ್ರ ಹಿಂದೆ ಎಷ್ಟು ಕೆಲಸ ಮಾಡಿರ್ತಾರೆ ಅಲ್ವಾ, ಎಷ್ಟು ಕಷ್ಟ ಪಟ್ಟಿರ್ತಾರೆ. ಸೊ ಅವರ ಒಂದು ಕೆಲಸಕ್ಕೆ ನಾವೆಲ್ಲರೂ ಅಪ್ರಿಷಿಯೇಟ್ ಮಾಡಲೇಬೇಕು. ಸೊ ಎಲ್ಲ ನೋಡಿಕೊಂಡು ನಾವು ಹೊರಗೆ ಬಂದ್ವಿ. ಇನ್ನು ಪಾರ್ಕಿಂದ ಹೊರಗೆ ಬಂದರೆ ಈ ಥರ ಮಕ್ಕಳಿಗೆ ಆಡೋವಂಥ ಗೇಮ್ಸ್ ಎಲ್ಲ ಕಾಣಿಸುತ್ತೆ ನಿಮಗೆ. ಸೊ ಮಕ್ಕಳಿಗೂ ಒಳ್ಳೆ ಟೈಮ್ ಪಾಸ್ ಆಗುತ್ತೆ, ಕರ್ಕೊಂಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಆಮೇಲೆ ನಾವಿನ್ನು ಅಲ್ಲಿಗೆ ಸುಸ್ತೋಡ್ತಿದ್ವಿ. ಸೊ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೊರಟ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ ನನ್ನ ತಮ್ಮ ಅವ್ರ ಜೊತೆ ಎಲ್ಲ ನಾವು ಅಲ್ಲೇ ಪಾರ್ಕಿಗೆ ಹೋಗಿ ಅವತ್ತಿನ ದಿನ ಕಳೆದ್ವಿ. ನಾನು ನೆಕ್ಸ್ಟ್ ಡೇ ನಮ್ಮೂರ ಕಡೆ ಹೊರಟ್ವಿ. ಸೊ ತುಂಬಾ ಖುಷಿ ಆಯಿತು ನಮಗೆ ವಿಸಿಟ್ ಮಾಡಿದ್ದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ. ತುಂಬಾ ಚೆನ್ನಾಗಿ ಅನಿಸ್ತು. ನೀವು ಕೂಡ ಆ ಕಡೆ ಹೋದರೆ ಖಂಡಿತ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಒಂದು ದಿನ ನೀವು ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವತ್ತಿನ ಪಿಕ್ಸ್ನೆಲ್ಲ ಕೊನೆಯಲ್ಲಿ ಶೇರ್ ಮಾಡಿರ್ತೀನಿ, ನೋಡಿ ಎಂಜಾಯ್ ಮಾಡಿ.